ಇದು ಆ್ಯಕ್ಚುಲಿ ಇಲ್ಲಿ ಪಾರ್ಕಿಂಗ್ ಎಲ್ಲ ಇಲ್ಲ, ಸುಮ್ಮನೆ ನಮ್ಮ ಹತ್ರ ಈಸ್ಕೊತಿದ್ದಾರೆ. ಇನ್ನು ನಾವು ಆಲ್ಮೋಸ್ಟ್ 450 to 500 ಮೀಟರ್ಸ್ ಹೋಗಬೇಕು. ಹೌದಾ? ಹೌದು. ನಿಂಗೆ ಹೆಂಗೆ ಗೊತ್ತು? ಮ್ಯಾಪ್ ಹಾಕಿದ್ದಲ್ಲ. ಆಯಿತು, ಅಲ್ಲಿ ಇದು ತುಂಬ ಡೀಪ್ ಇದೆ. ಇದು ಅದು 75 ಡೀಪ್ ಇದೆ, 45 35 ಪೂರ ಡೀಪ್ ಇದೆ ಇದು. ಹಾಂ. ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತು ನಾವು ಚುಂಚಿ ಫಾಲ್ಸ್ ಹತ್ರ ಇದ್ದೀವಿ. ಸೊ ಇಲ್ಲೇ ಪಾರ್ಕಿಂಗ್ ಸ್ಪೇಸ್ ಇದು. ಸೊ ಲೊಕೇಶನ್ ನೋಡಿ ಹೇಗಿದೆ ಅಂತ. ಹಿಂದೆ ಲೈಕ್ ಯಾವ ಕಡೆ ಬಾರ್ಡ್ರ್ ಅಂತ ಗೊತ್ತಿಲ್ಲ. ಇಲ್ಲಿಂದ ಲೈಕ್ ಒಂದು 5 to 10 ಕಿಲೋಮೀಟರ್ಸ್ ಅಷ್ಟೇ ತಮಿಳ್ನಾಡು ಬಾರ್ಡ್ರು. ಬಟ್ ಇಲ್ಲಿಂದ ನಾವು ಹೋಗೋಕ್ಕಾಗಲ್ಲ. ಏನನ್ಸುತ್ತೆ ಆದಿತ್ಯ? ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಎಷ್ಟು? ಬೈಕ್ ವಾಟರ್ ಬಾಟ್ಲು, ಕೂಲ್ ಡ್ರಿಂಕ್ಸು, ಕೋಲ್ಡ್ ವಾಟ್ರು ಏನು ಬಿಡು, ಮ್ಯಾಗಿ, ಆಮ್ಲೆಟು, ಬ್ರೆಡ್ ಆಮ್ಲೆಟು. ಕೊಡ್ತೀನಿ. ಹಿಂಗೆ ಇದೇನಾ ರೂಟು? ಹಾಂ, ಇದೆ ರೂಟ್. ಇದು ಆ್ಯಕ್ಚುಲಿ ಇಲ್ಲಿ ಪಾರ್ಕಿಂಗ್ ಎಲ್ಲ ಇಲ್ಲ, ಸುಮ್ಮನೆ ನಮ್ಮ ಹತ್ರ ಈಸ್ಕೊತಿದ್ದಾರೆ. ಏನು ಮಾಡೋದು, ಬೇರೆ ಊರಂತ ಈಸ್ಕೊತಿದ್ದಾರೆ. ಏನೋ ಅವರೇ ಪಾರ್ಕಿಂಗ್ ಇದೆಲ್ಲ ಮಾಡ್ದಂಗೆ ಅಂಗಡಿ ಇಟ್ಟಿದ್ದಾರೆ ಅಂತ ಕೊಟ್ವಿ. ಸೊ ನಮ್ಮ ಬೈಕ್ ನೋಡ್ಬಿಟ್ರು, ಪಾರ್ಕಿಂಗ್ ಕೊಡಲಿಲ್ಲ ಅಂದರೆ ಅದಕ್ಕೂ ಏನಾದರೂ ಮಾಡಿಬಿಡ್ತಾರೆ, ಅದಕ್ಕೆ ನಾವು ಕೊಟ್ಬಿಟ್ವಿ. ಹೌದೌದು. ವೀಡಿಯೋದಲ್ಲಿ ಬರಲಿ ಅಂತಲೇ ನಾನು ಹಿಡಿದೆ, ಎಲ್ಲರೂ ಗೊತ್ತಾಗಲಿ ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ. ಏನಿದು? ಆ್ಯಕ್ಚುಲಿ ಇಲ್ಲಿರೋರಿಗೆಲ್ಲ ಅಗ್ರಿಕಲ್ಚರ್ ನೀರು ಅನಿಸುತ್ತೆ. ಇದು ಗೊತ್ತಿಲ್ಲ ಏನಂತ. ಸೊ ಫಾಲ್ಸಿಗೆ ಹೋಗೋ ದಾರಿ ಈ ಕಡೆ ರೈಟ್. ಅಲ್ಲೇ ಬರೆದಿದ್ದಾರೆ. ಮೇಂಟೆನೆನ್ಸ್ ಇಲ್ಲ, ಏನಕ್ಕಂದರೆ ಯಾರೂ ಬರಲ್ಲ ಅನಿಸುತ್ತೆ ಈ ಜಾಗಕ್ಕೆ. ಜಾಸ್ತಿ ಯಾರೂ ಬರೋಲ್ಲ. ಹಾಂ, ಏನೋ ಒಂದು 10 ಜನ ಇರ್ತಾರೆ ಅಷ್ಟೇ. ಅಷ್ಟು. ನಾನು ಫಸ್ಟ್ ಟೈಮ್. ನೀನು? ನಾನು ಫಸ್ಟ್ ಟೈಮ್. ಹ್ಞೂ. ಫ್ರೇಮ್ ಒಳಗಡೆ ಫ್ರೇಮ್ ಬಿಟ್ಟು ಹಾಕ್ಸೋಗ್ತಿದ್ಯಾ? ಅಲ್ಲಿ ಬರೋ ದಾರಿಯಲ್ಲಿ ಮಳೆ, ಇಲ್ಲಿ ನೋಡಿದ್ರೆ ಸೆಕೆ ಹೊಡಿತಿದೆ. ಹೌದು. ಇನ್ನು ನಾವು ಆಲ್ಮೋಸ್ಟ್ 450 to 500 ಮೀಟರ್ಸ್ ಹೋಗಬೇಕು. ಹೌದಾ? ಹೌದು. ನಿಂಗೆ ಹೆಂಗೆ ಗೊತ್ತು? ಮ್ಯಾಪ್ ಹಾಕಿದ್ದಲ್ಲ. ಪಾರ್ಕಿಂಗಿಂದ ಚುಂಚಿ ಫಾಲ್ಸ್ ಮ್ಯಾಪು. One eternity later. ನಿಧಾನಕ್ಕೆ ನಡೆಯ, ಯಾವಾಗಲೂ ಫಾಸ್ಟಾಗಿ ನಡೀತೀಯ. ಅಲ್ಲಿ ಬನರ್ಘಟ್ಟ ಝೂವಲ್ಲೂ ಅಷ್ಟೇ. ಆಯಿತು ಬಿಡಪ್ಪ, ನಿಧಾನ ನಡಿಯಪ್ಪ. इनका कितना किलोमीटर भैया? 2 किलोमीटर. ಸೊ ನಿಮ್ಗೆ ಈ ಥರ ಕಂಟೆಂಟ್ ಎಲ್ಲ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಾಕಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ತುಂಬ ವೀಡಿಯೋಸ್ ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ. ಸೊ ಹಂಗೆ ನಾವು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಹಿಂದೆ ಲವರ್ಸ್ ಅವ್ರು ತಿರುಗಿ ನೋಡಿದ್ರೆ ಯೂಟ್ಯೂಬ್ ಚಾನಲಲ್ಲಿ ಅವರು ಬಂದುಬಿಡ್ತಾರೆ. ಆಮೇಲೆ ಅವ್ರ ಮನೇಲಿ ಹಬ್ಬ ಇರುತ್ತೆ. ಯಾವುದೋ ಕಾಡಿಗೆ ಬಂದಂಗಿದೆ.
ವಾಟರ್ ಫಾಲ್ ಇರೋ ಇದೆ ಗೊತ್ತಾಗ್ತಿಲ್ಲ. ಓ ಅಲ್ಲಿದೆ. ಇಲ್ಲೂ ಪಾರ್ಕಿಂಗ್ ಕಟ್ಟಬೇಕಾ? ಇಲ್ಲೊಂದು ಅಂಗಡಿ ಇದೆ. ಇಲ್ಲ, ಏನೆಲ್ಲ ಅಂಗಡಿಲೂ ಕೊಡ್ಬೇಕಾ? ಗೈಸ್ ಇಲ್ಲಿಂದನೇ ಸೌಂಡ್ ಬರ್ತಾ ಇದೆ, ಅದೇ ಅನಿಸುತ್ತೆ ರಿವರ್. ಎಲ್ಲ ಕಡೆ ಫುಲ್ಲಾಗಿದೆ, ಬಟ್ ಇಲ್ಲೇನೂ ಫುಲ್ಲೇ ಆಗಿಲ್ಲ. ಅಲ್ಲಿ ನೋಡಿ ಚಿಕ್ಕದಾಗಿ ಏನೋ ನೀರು ಬರ್ತಾ ಇದೆ ಅಲ್ಲಿಂದ. ಎಲ್ಲ ಕಡೆ ಮಳೆ ಬಂದು ಫುಲ್ಲಾಗಿದೆ ತಾನೆ, ಇಲ್ಲಿ ಮಾತ್ರ ಫುಲ್ಲೇ ಆಗಿಲ್ಲ. ಏನಪ್ಪ ಅಲ್ಲಿ ಫುಲ್ಲು ಚಿಕ್ಕದಾಗಿ ಬರ್ತಾ ಇದೆ ನೋಡಿ ನೀರು. ಅದೇನಾ ವಾಟರ್ಫಾಲು? ಅದೆಲ್ಲ ವಾಟರ್ ಫಾಲ್ಸ್, ಇನ್ನೂ ಮೇಲಿರ್ತೈತೆ ವಾಟರ್ ಫಾಲ್ಸ್. ಅದು ಕೆಳಗಡೆ ಬರ್ತಿದೆ ಅಂತ. ಸರಿ ಬಾ ಹೋಗೋಣ. ಬಾ. ಟ್ರೆಕ್ಕಿಂಗ್ ಇವಾಗಿಂದ. ಟ್ರೆಕ್ಕಿಂಗ್ ಅದು ಟ್ರೆಕ್ಕಿಂಗ್ ಎಲ್ಲ. ಒಬ್ಬರೇ ಹೋಗೋಕ್ಕಾಗೋದು, ಅವ್ರ ಹಿಂದೆ ಹೋಗ್ಬೇಕು. ಇಬ್ಬರು ಜೊತೆಗೆ ಹೋಗ್ತೀವಿ ಅಂದರೆ ಆಗಲ್ಲ. ನೋಡಿ ಹಿಂಗಿದೆ ಲೆಟ್ಸ್. ಇಲ್ಲೆಲ್ಲ ಫೋಟೋ ತೆಗೆಯೋಕೆ ಹೋಗ್ತಾರೆ ಅಂತ ನಾಟ್ ಅಲೋಡ್ ಅಂತೆಲ್ಲ ಹಾಕಿದ್ದಾರೆ ಲೆಫ್ಟಲ್ಲಿ. ಹಾಂ ಕಾಣಿಸ್ತಿದೆಯಾ ಅಲ್ಲಿ? ಅಪಾಯ, ಫೋಟೋಸ್ ನಾಟ್ ಅಲೌಡ್ ಅಂತಲೇ ಹಾಕ್ಬಿಟ್ಟಿದ್ದಾರೆ. ಫೋಟೋಸ್ ರೀಲ್ಸ್ ಅಂತ ಎಲ್ಲೆಲ್ಲ ಹೋಗ್ಬಿಡ್ತಾರೆ ಅಂತ. 2 ರೂಟ್ ಇದೆ, ಯಾವ್ದ್ರಲ್ಲಿ ಹೋಗೋಣ? ಈ ರೂಟಲ್ಲೇ ಹೋಗೋಣ. ಆ ರೂಟ್ ಬೇಡ, ಈ ರೂಟಲ್ಲಿ ಹೋಗೋಣ. ಫುಲ್ಲು ಬಂಡೆ ಕಲ್ಲುಗಳು ಎಲ್ಲ ಕಡೆ. ಇಲ್ಲಿ ಪ್ಲಾಸ್ಟಿಕ್ ಪ್ರಾಹಿಬಿಟ್ ಮಾಡಿದ್ದಾರೆ. ಪ್ಲಾಸ್ಟಿಕ್ ಪ್ರಾಹಿಬಿಟೆಡ್. ಅಲ್ಲಿ ಈಗ ಕಟ್ಟೆ ಹಾಕ್ತವ್ರೆ, ಮೊದಲು ಅಲ್ಲಿ ಫುಲ್ ಬಿಟ್ಟಿದ್ರು. ಇಲ್ಲಿದೆ, ಬಟ್ ಇಲ್ಲೇ ಸೌಂಡ್ ಕೇಳಿಸ್ತಿದೆ ತಾನೇ? ಹೌದು. ನಾವಿನ್ನೂ ಅಲ್ಲಿ ಹೋಗಲೇ ಇಲ್ಲ, ಇಲ್ಲಿಂದ ಸೌಂಡ್ ಕೇಳಿಸ್ತಿದೆ. ಸ್ವಲ್ಪ ಇಳಿಯೋದಂತೂ ಕಷ್ಟ ಇಲ್ಲಿ. ಸ್ವಲ್ಪ ಸ್ಲಿಪ್ ಆದರೂ ಕಷ್ಟ, ನೋಡ್ಕೊಂಡು ಬನ್ನಿ. ಜಾರ್ಕೊಂಡು ಕೆಳಗಡೆ ಹೋಗಿ ಎದ್ದೇಳ್ತೀರ. ಆಲ್ರೆಡಿ ಎಲ್ಲ ಯಾರು ಬಿದ್ದರೆ ಇಟ್ಕೊಳಕ್ಕೆ ಅಂತ ಕಾಯ್ತಾವ್ರೆ ಇಬ್ರು. ಇನ್ಸ್ಟಾಗ್ರಾಮ್ ಇಲ್ಲ, ಇನ್ನೂ ಮಾಡಿಲ್ಲ. ಯೂಟ್ಯೂಬ್ ಮೈನ್. ಇಳಿ ಹೋಗು, ನಿಧಾನಕ್ಕೆ ಇಳಿ. ಇಲ್ಲ ನಾನು ಇಳಿಲ್ಲ ಫಸ್ಟು. ಬಾ ಬಾ ಬಾ. ನಿಧಾನಕ್ಕೆ ಇಳಿ, ನೋಡ್ಕೊಂಡು ಇಳಿ ಮಗ. ಯಾರಾದರೂ ಬಂದರೆ ಸ್ವಲ್ಪ ವಯಸ್ಸಾಗಿರೋರು ಈ ಕಡೆ ಬರಬೇಡಿ, ಇಳಿಯೋಕ್ಕಾಗಲ್ಲ.
ಇಲ್ಲ ಅವ್ರು ಬಿಡೋದು ಇಲ್ಲ ಬಿಡು ಅಂಥವ್ರಿಗೆ. ಅವರೇ ಬೇಡ ಅಂದ್ಬಿಡ್ತಾರೆ, ಹಾಂ ನಿಮ್ಮ ಕೈಯೆಲ್ಲ ಆಗಲ್ಲ ಅಂದ್ಬಿಟ್ಟು. ಸೊ ನೀವು ಬರಬೇಡಿ. ಏನಿದೆ ಈ ಫಾಲ್ಸ್ ಸ್ಪೆಷಲ್ ಅಂದರೆ? ಸ್ಪೆಷಲ್ ಅಂದರೆ ಇದು 380 ಅಡಿ ವಾಟರ್ ಫಾಲ್ಸ್. ಇದು ಆ ಕಡೆ ಇನ್ನೊಂದು ಫಾಲ್ಸ್ ಇದೆ 180 ವಾಟರ್ ಫಾಲ್ಸ್. ಅದು 14 ಕಿಲೋಮೀಟರ್ ಡ್ಯಾಮ್ ಇದೆ. ಅದು ಮಳೆ ಜಾಸ್ತಿ ಆದರೆ ಅಲ್ಲಿ ಡ್ಯಾಮ್ ಓಪನ್ ಮಾಡಿದ್ರೆ ಅದು ನೀರು ಬರುತ್ತೆ. ಅವಾಗೆಲ್ಲ ಕೂಡ ಅಲ್ಲೇ ಬರ್ತಾರೆ ಪ್ರವಾಸಿಗರು, ಅಲ್ಲಿ ನೋಡಬೇಕು. ಅದು ನೀರಿಲ್ಲ ಅಂದರೆ ನೋಡಿ ಈ ಕಡೆ ಫಾಲ್ಸ್ ಬರ್ತಾರೆ. ಇಲ್ಲಿ ಏನಪ್ಪ ಅಂತಂದರೆ ಸ್ಪೆಷಲ್ ಏನಿಲ್ಲ. ಏನಪ್ಪ ಅಂದರೆ ಫಾಲ್ಸ್ ಇದೆ, ಪ್ರಕೃತಿ ಇದೆ. ಬರುವಂಥ ಪ್ರವಾಸಿಗರಲ್ಲಿ ಇಲ್ಲಿ ಮನವಿ ಮಾಡ್ತೀನಿ, ಯಾಕೆಂದರೆ ಇದು ಇಲ್ಲಿ ಡೌನ್ ನಾಟ್ ಓಡೋಂಥ ಪಾಯಿಂಟ್ ಇದೆ. ಇದು ಇಲ್ಲಿ ನೋಡ್ಬೇಕು. ಇಲ್ಲಿಂದ ನೀವೇನಾದ್ರೆ ಕೆಳಗಡೆ ಹೋಗ್ಬೇಕಂದ್ರೆ ಗೈಡ್ ಇದ್ದಾರೆ, ಪ್ರಕಾಶ್ ಅಂತ ಇರ್ತಾರೆ, ನವೀನ್ ಅಂತ ಇರ್ತಾರೆ, ನಾನು ಇರ್ತೀನಿ, ಗೈಡ್ ಇರ್ತಾರೆ. ಗೈಡ್ ಜೊತೆ ಹೋಗಬೇಕು, ಯಾಕೆಂದರೆ ಅದೆಲ್ಲ 75, 45, 35 ಡೀಪ್ ಇದೆ. ಯಾವ್ದು ವಾಟರ್ ಫಾಲ್ಸ್ ನೀರು ಬೀಳ್ತಾ ಇದ್ದಾರೆ ಅದು ತುಂಬ ಡೀಪ್ ಇದೆ ಅದು. ಮತ್ತೆ ಈ ಕಡೆ ವಾಟರ್ ಇದೆ ಪ್ಲಾಟು, ಅದು ತುಂಬ ಡೀಪ್ ಇದೆ. ವಿತ್ ಅಲ್ಲಿ ಸೆಲ್ಫಿ ತಗೊಳಗೆ ಬಿದ್ದು ಸಾಯ್ತಾರೆ. ಸೆಲ್ಫಿ ತೊಗೊಳಗೆ ಬಿದ್ದಾಗ ಬೈ ಮಿಸ್ಟೇಕ್ ನಾವೇನಾದ್ರು ಕರ್ಕೊಂಡೋಗಿ ಬಿದ್ದಾಗ ಸೇವ್ ಮಾಡ್ತೀವಿ. ಯಾಕಂದ್ರೆ ನಾನು ಆಲ್ಮೋಸ್ಟ್ ತುಂಬ ಜನ ಪ್ರಾಣ ಉಳಿಸಿದ್ದೀನಿ ಇಲ್ಲಿ. ವಿತ್ ನಾವಿಲ್ಲದಾಗ ಕೆಳಗಡೆ ಬಿದ್ದರೆ ಹೋಗ್ತಾರೆ, ಮಿಸ್ಸೇ ಇಲ್ಲ. ಯಾಕಂದ್ರೆ ಒಂದು 10 ಜನ ಬಂದಿರ್ತಾರೆ, 10 ಜನದಲ್ಲಿ ಒಬ್ಬನಿಗೆ ಪ್ರಾಬ್ಲಮ್ ಆದರೆ ಇನ್ನು 9 ಫುಲ್ ಪ್ರಾಬ್ಲಮ್ ಆಗ್ಬಿಡುತ್ತೆ. ಅದಕ್ಕೆ ಬರುವಂಥ ಪ್ರವಾಸಿಗರು ಯಾರೇ ಆಗಿರ್ಬೋದು, ಎಲ್ಲ ಪ್ರವಾಸಿಗರು ಬರುವಂಥವ್ರು ಗೈಡ್ ಮುಖಾಂತರ ಹೋಗಬೇಕು, ಗೈಡ್ ಮುಖಾಂತರನೇ ಬರಬೇಕು. ಯಾಕಂದರೆ ಗೈಡ್ ಬಿಟ್ಟು ಹೋಗ್ಬಾರ್ದು. ಯಾಕಂದರೆ ಇಲ್ಲೇನು ಗೊತ್ತಿರಲ್ಲ ಬೆಂಗಳೂರವರಿಗೆ ಅಲ್ವಾ. ಬೆಂಗಳೂರಿಗೆ ಏನು ಗೊತ್ತಿರ್ತದೆ, ಎಲ್ಲಿ ಇಳಿಬೇಕು, ಏನು ಮಾಡಬೇಕು ಏನು ಗೊತ್ತಿರ್ತದೆ. ಗೈಡ್ ಜೊತೆ ಹೋದ್ರೆ ಇಲ್ಲಿರೋರು ಲೋಕಲ್ ಗೈಡ್ ಇರ್ತಾರೆ, ಅವ್ರ ಜೊತೆ ಹೋದ್ರೆ ಅವ್ರು ನಿಮ್ಮ ಸೇಫ್ಟಿ ಕರ್ಕೊಂಡೋಗಿ ತೋರಿಸಿ ಕರ್ಕೊಂಡು ಮೇಲ್ಗಡೆ ಬಿಡ್ತಾರೆ. ಅದು ನನ್ನ ನಂಬರ್, ಅದಲ್ಲಿ 365 ನಂಬರ್ ಇದೆ, 9662800365 ನಂಬರ್ ನನ್ನ ಗೋಡೆ ಮೇಲೆ ಇದೆ, ಕಲ್ ಮೇಲೆ. ಅದು ಆ ನಂಬರ್ ಕಾಲ್ ಮಾಡಬೇಕು. ನಿಮ್ಗೆ ಗೊತ್ತಿಲ್ಲ ಅಂದರೆ ನಾವು ಕರ್ಕೊಂಡು ಹೋಗ್ತೀವಿ. ಅವಾಗ ಯಾಕಂದ್ರೆ ನಾವು ಬೆಳಗ್ಗೆ ಬಂದರೆ 7:30 ಬರ್ತೀನಿ, ನಾನು ಹೋಗೋದೇ 6:30ಗೆ, ಇಲ್ಲ 5:30, 6:30 ಆಗುತ್ತೆ ನಾನು ಇಲ್ಲಿ ಹೋಗೋದು. ವಿತ್ ನಾವು ಬರ್ದಾಗ ಏನಾರು ಬಂದರೆ ಅನವಶ್ಯಕ ಹೋಗಿ ಸಾಯ್ತಾರೆ ಅಲ್ಲಿ. ಅದಕ್ಕೆ ಬರುವಂಥ ಪ್ರವಾಸಿಗರು ಇದು ಲಾಸ್ಟ್ ಮಾಡ್ಬೇಕು ಇಲ್ಲಿ. ಆಯಿತು, ಅಲ್ಲಿ ಇದು ತುಂಬ ಡೀಪ್ ಇದೆ. ಅದು 75 ಡೀಪ್ ಇದೆ, 45, 35 ಪೂರ ಡೀಪ್ ಇದೆ. ಇದು ಅಲ್ಲಿ ಬರ್ತದಲ್ಲ ನೀರಲ್ಲಿ, ಆ ಕಡೆ ಸ್ವಲ್ಪ ಅದು ನೋಡಿ ತೋರಿಸಿ, ಆ ಕಡೆದು ಅಲ್ಲಿ ಬರ್ತದಲ್ಲ ನೀರದು. ಅಲ್ಲಿಂದ ಒಳಗಡೆ 18 ಸ್ಪಾಟ್ ಇದೆ ಟೋಟಲ್ ನೀರಲ್ಲಿ ಆಟ ಹಾಕಿ ಅಂತಾನೆ. ನೀರಲ್ಲಿ ಆಟ ಆಡೋಕೆ ಅಂತಾನೆ 18 ಸ್ಪಾಟ್ ಇದೆ ಅಲ್ಲಿ. ಅಲ್ಲೆಲ್ಲ ಡೀಪ್ ಇರಲ್ಲ, ಒಂದು 3 ಫೀಟ್ 2 ಫೀಟ್ ಇರ್ತದೆ. ಅಲ್ಲಿ ಹೋಗಿ ಸುಮ್ಮನೆ ಕುತ್ಕೊಂಡ್ರೆ ನೀರು 40 ನೀರು ತಲೆ ಮೇಲೆ ಬೀಳ್ತಾ ಇರ್ತದೆ. ಅಲ್ಲೆಲ್ಲ ಡೀಪ್ ಇರಲ್ಲ, ಅಲ್ಲೇನು ಪ್ರಾಬ್ಲಮ್ ಇರಲ್ಲ. ಅಲ್ಲೆಲ್ಲ ಸಪ್ರೇಟ್ ಸ್ಪಾಟ್ ಇರುತ್ತೆ. ಯಾಕಂದ್ರೆ ಇಲ್ಲಿ ಬರುವಂಥ ಪ್ರವಾಸಿಗರು ಯಾರೇ ಆಗಿರ್ಬೋದು, ಒಂದು ಸಿಂಗಲ್ ಹುಡುಗಿ ಬಂದರೂ ಕೂಡ ಸಪ್ರೇಟ್ ಬಿಡೋ, ಜೊತೆ ಯಾರನ್ನೂ ಬಿಡಲ್ಲ. ಯಾಕಂದ್ರೆ ಕೆಲವು ಹುಡುಗರು ಡ್ರಿಂಕ್ಸ್ ಮಾಡ್ಕೊಂಡು ಬಂದಿರ್ತಾರೆ, ಹೆಣ್ಮಕ್ಳು ಇರ್ತಾರೆ. ಈಗ ನಾವು ಬರುವಂಥ ಪ್ರವಾಸಿಗರನ್ನ ಬೇರೆ ಥರ ಟ್ರೀಟ್ ಮಾಡಲ್ಲ. ಸ್ವಂತ ನಮ್ಮವರು, ನಮ್ಮನೆ ಹೆಣ್ಮಕ್ಳ ಥರ, ನಮ್ಮ ಫ್ಯಾಮಿಲಿ ಥರ ಟ್ರೀಟ್ ಮಾಡೋದು, ಬೇರೆ ಥರ ಟ್ರೀಟ್ ಮಾಡಲ್ಲ. ಎಲ್ಲರೂ ಹಂಗೆ ಇರಬೇಕಲ್ವಾ. ಅದಕ್ಕೇನು ಮಾಡ್ತೀವಿ ಅಂತಂದ್ರೆ, ಫ್ಯಾಮಿಲಿ ಬಂದರೆ ಸಪ್ರೇಟ್, ಹುಡುಗರು ಸಪ್ರೇಟ್, ಎಲ್ಲ ಸಪ್ರೇಟ್ ಸ್ಪಾಟ್ ಬಿಡ್ತೀವಿ ಅಲ್ಲಿ. ಅಲ್ಲಿ ಅವ್ರು ಏನು ಟೈಮಿಂಗ್ಸ್ ಹೇಳ್ತಾರೆ ಕರ್ಕೊಂಡು ಮೇಲ್ಗಡೆ ಬಿಟ್ಟರೆ ಖುಷಿಯಾಗಿ ಹೋಗ್ತಾ ಇರ್ತಾರೆ. ಅದೇ ಅಲ್ಲಿ ಅದು ಆಟ ಆಡೋ ಜಾಗ ಆ ಕಡೆ ಇರುತ್ತೆ. ಇದೆಲ್ಲ ತುಂಬ ಡೇಂಜರ್ ಜಾಗ ಇದೆಲ್ಲ. ಈಗ ಹುಡುಗರು ಕೂತಿದ್ರಲ್ಲ ಅಲ್ಲಿ, ಆ ಹುಡುಗರು ಕೂತ್ಕೊಂಡು ಅಲ್ಲಿ ಹಂಗೆ ಕೂತ್ಕೊಂಡ್ರೆ ಏನು ಪ್ರಾಬ್ಲಮ್ ಇರಲ್ಲ. ಇವತ್ತು ಅಲ್ಲೆಲ್ಲರೂ ಮುಂದೆಗಿಂದ ಹೋಗಿ ಸೆಲ್ಫಿ ಗಿಲ್ಪಿ ತಗೊಳಕ್ ಹೋಗಿದ್ರೆ ಅಲ್ಲಿ ಹೋಗ್ತಾರೆ. ಇತ್ತಲ್ಲಿ 5 ಜನ ಇದ್ರೆ 5 ಜನದಲ್ಲಿ ಯಾರಿಗಾರ ಒಬ್ಬನ ಪ್ರಾಬ್ಲಮ್ ಆದ್ರೂ ಕೂಡ 4 ಜನ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ನೀವೆಲ್ಲ ಚೆನ್ನಾಗಿದ್ರೆ ಒಬ್ಬ ಹೆಂಗ್ ಬಿದ್ದ, ನೀವೇನೋ ಮಾಡಿದ್ರೆ ತಳ್ಳಿದ್ರೆ ಸಾಯ್ತೀರ ಅನ್ನೋ ಲೆಕ್ಕಾಚಾರ ಬರುತ್ತೆ ಲಾಸ್ಟ್ಗೆ ಅಲ್ವಾ. ಹಂಗಾಗಿ ಬರುವಂತ ಪ್ರವಾಸಿಗರಲ್ಲಿ ಮನವಿ ಮಾಡಿ ಹೇಳ್ತಾ ಇದ್ದೀನಿ, ಪ್ರವಾಸಿಗರು ಬನ್ನಿ, ಇಲ್ಲಿ ಡೌನ್ ನಾಟ್ ರೋಡ್ ಪಾಯಿಂಟ್ ಇದೆ, ಅಲ್ಲಿ ನಿಂತ್ಕೊಂಡು ನೋಡಿ. ನಿಮ್ಗೆ ಏನಾದ್ರು ಗೊತ್ತಿಲ್ಲ ಅಂತಂದ್ರೆ ನಾನು ಇರ್ತೀನಿ, ಮುತ್ತರಾಜ್ ಅಂತ, ಪ್ರಕಾಶ್ ಇರ್ತಾರೆ, ನವೀನ್ ಇರ್ತಾರೆ, ಅವ್ರನ್ನ ಕೇಳಿ ನೀವು ಅವ್ರ ಜೊತೆ ಹೋಗಿ ಆರಾಮಾಗಿ ಎಲ್ಲಿ ಬೇಕಾದ್ರೂ ಹೋಗಿ. ಮೇಲೆಗಡೆ ಒಂದು ಈಚೆ ಮರ ಕಾಣಿಸುತ್ತೆ ಗೊತ್ತಾ, ತೆಂಗಿನ ಮರ, ಅಲ್ಲೆಲ್ಲ ಹೋಗ್ಬೋದು. ಅಲ್ಲೋದ್ರೆ ಒಂದು ಒಳ್ಳೆ ಸ್ಪಾಟ್ ಇದೆ, 40 ನೀರು ತಲೆ ಮೇಲೆ ಬೀಳುತ್ತೆ. ಅದೆಲ್ಲ ರಿಸ್ಕ್ ಇರಲ್ಲ. ಅಲ್ಲಿ ದೊಡ್ಡ ದೊಡ್ಡ ಪ್ಲಾಟ್ ಇರುತ್ತೆ. ಅಲ್ಲೋ ಕೆಳಗಡೆ ಕೂತ್ಕೊಂಡ್ರೆ 40 ನೀರು ತಲೆ ಮೇಲೆ ಬೀಳ್ತಾ ಇರ್ತದೆ. ಹೊಗೆನೆ ಹೋಗಿ ಕಾಸು ಕೊಟ್ಟು ಮಸಾಜ್ ಮಾಡ್ಬೇಕು, ಅಲ್ಲಿ ನೀರೇ ಮಸಾಜ್ ಮಾಡುತ್ತೆ. ಇಲ್ಲ ಆ್ಯಕ್ಚುಲಿ ಯಾರು ಇಳಿಬಾರ್ದು ಅಂತ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ. ಸೊ ಅದನ್ನ ಫಾಲೋ ಮಾಡಿದ್ದೀವಿ. ಯಾಕಂದರೆ ಇಲ್ಲಿ ಈ ಜಾಗದಲ್ಲೇ ತುಂಬ ಜನ ಸತ್ತೋಗಿದ್ದಾರೆ. ಎಲ್ಲ ಕಡೆನೂ ಈ ಒಂದು ಪ್ಲೇಸ್ ಅಂತ ಇಲ್ಲ, ಎಲ್ಲ ವಾಟರ್ ಫಾಲ್ಸ್ ಇಲ್ಲಿ ರಿವರ್ ಆಗಿರಲಿ, ಸ್ವಲ್ಪ ಒಂದು ಸೇಫ್ಟಿ ಮೇಂಟೈನ್ ಮಾಡಿ ಎಲ್ಲರೂ. ಏನಂತ ಆದಿತ್ಯ? ಹೌದು, ಸೇಫ್ಟಿ ಮೇಂಟೈನ್. ಸಖತ್ ಟಯರ್ಡ್ ಇಬ್ಬರು, ನಡೆಯೋಕ್ಕೆ ಆಗ್ತಿಲ್ಲ ನಮಗೆ. ನೆಕ್ಸ್ಟು ನಾವು ಸಂಗಮಕ್ಕೆ ಹೋಗ್ತಿದ್ದೀವಿ. ಆದಿತ್ಯಂಗಂತೂ ನಡೆಯೋಕ್ಕಾಗ್ತಿಲ್ಲ, ನನಗೂ. ಬ್ಯಾಟ್ರಿ ಲೋ ಇದೆ. ನೆಕ್ಸ್ಟು ಸಂಗಮದಲ್ಲಿ ನೋಡೋಣ. ಬಾಯ್.
ಗೈಸ್ ಇವಾಗ ಸಂಗಮಕ್ಕೆ ಬಂದಿದ್ದೀವಿ. ಇನ್ನು ಹಾಫ್ ಆನ್ ಅವರ್ ಇದೆ ಅಷ್ಟೇ ಕ್ಲೋಸಿಂಗ್ ಟೈಮು. ಅದಕ್ಕೆ ಹಂಗೆ ಅವಾಗಿಂದ ನಡೀತಾನೆ ಇದೆ. ಒಂದೊಂದು ಕಡೆ ಫುಲ್ಲು ಮಳೆ, ಇನ್ನೊಂದು ಕಡೆ ಮಳೆನೇ ಇಲ್ಲ. ಇಲ್ಲಿ ಲೈಟಾಗಿ ಬೀಳ್ತಿದೆ. ಸೊ ಅದರಿಂದ ಮೈಕ್ ಕನೆಕ್ಟ್ ಮಾಡಿಲ್ಲ, ಸ್ವಲ್ಪ ಆಡಿಯೋ ಅಡ್ಜಸ್ಟ್ ಮಾಡ್ಕೊಳ್ಳಿ. ಫೋನ್ ಬಂದ್ಬಿಟ್ಟು ಸ್ವಲ್ಪ ವಾಟರ್ ರೆಸಿಸ್ಟೆಂಟ್, ಸೊ ಅದರಿಂದ ಏನಾಗಲ್ಲ ಫೋನು. ಮೈಕ್ ಆ ಥರ ಇಲ್ಲ, ಮೈಕ್ ಬಂದ್ಬಿಟ್ಟು ಹೋಗ್ಬಿಡುತ್ತೆ. ಸೊ ನನ್ನ ಪ್ರಕಾರ ಹೆವಿ ನೀರು ಇರುತ್ತೆ, ಒಳಗಡೆ ಬಿಡಲ್ಲ ಅನಿಸುತ್ತೆ ನೀರಲ್ಲಿ ಇಳಿಯೋಕ್ಕೆ. ನೀರಲ್ಲಿ ಇಳಿಯೋಕ್ಕೆಲ್ಲ ಬಿಡಲ್ಲ, ಯಾಕೆಂದರೆ ಉಕ್ಕರಿಯೋ ಟೈಮ್ ಅಂತಿದ್ದು. ಹೆವಿ ನೀರು. ನಾನು ಬಂದಾಗ ಒಂದು ಸರಿ ಬಂದಿದ್ದೆ, ಸುಮ್ಮನೆ ಅಲ್ಲಲ್ಲಿ ನೀರಿತ್ತು. ಇವಾಗ ಜಾಸ್ತಿ ನೀರಿದೆ, ಉಕ್ಕರಿಯುತ್ತೆ. ತೋರಿಸ್ತೀನಿ ಬೋಟಿಂಗ್ ಎಲ್ಲ ಇದೆ. ಅಪ್ಪ ಹೆವಿ ನೀರು, ಇಲ್ಲೆಲ್ಲ ಇಳಿಲೇಬಾರ್ದು. ಬೋಟಿಂಗ್ ಇದೆ, ಯಾವುದು ಇವಾಗಿಲ್ಲ. ಇವಾಗ ಯಾವುದೂ ಇಲ್ಲ, ಒಳಗಡೆನೇ ಬಿಡಲ್ಲ ಗೈಸ್. ನೋಡಿ ಇಲ್ಲಿ ಅಲ್ಲೆಲ್ಲ ನೀರಿದೆ. ಸಖತ್ ನೀರು. ನಾನು ಯಾವತ್ತೂ ಇಷ್ಟೊಂದು ನೀರು ನೋಡಿಲ್ಲ ಇಲ್ಲಿ. ಎಷ್ಟೊಂದು ಸರಿ ಇಲ್ಲಿ ಬಂದಿದ್ದೀನಿ, ಬಟ್ ಇಷ್ಟೊಂದು ನೀರು ಯಾವತ್ತೂ ನೋಡಿಲ್ಲ. ಕೆಳಗಡೆ ಮಾತ್ರ ಇಳಿದ್ರೆ ಹೋಯ್ತು ಅಷ್ಟೇ. ನಾವು ಅಲ್ಲಿ ಆ ಮರದ ಹತ್ರ ಆಟ ಆಡ್ತಿದ್ವಿ ಆವಾಗ. ಇಲ್ಲೆಲ್ಲ ಕಾಲಷ್ಟೇ ನೀರಿದ್ದು ಈ ಜಾಗದಲ್ಲೆಲ್ಲ. ಸೊ ಮಳೆ ಎಲ್ಲ ಕಡೆ ಬರ್ತಿದ್ದಲ್ವ, ಅದರಿಂದ. ಆ್ಯಕ್ಚುಲಿ ಇದು ಕಾವೇರಿ, 3 ನದಿ ಇಲ್ಲಿ ಬಂದು ಸೇರುತ್ತೆ. ಇದು ಅರ್ಕಾವತಿ ತಾನೇ, ಅದು ಅರ್ಕಾವತಿ, ಇದು ಕಾವೇರಿ. ಇದು ಬಂದ್ಬಿಟ್ಟು ಕಾವೇರಿ, ಇದು ಯಾವುದಂತ ಗೊತ್ತಿಲ್ಲ. ಸೊ ಇಲ್ಲೆಲ್ಲ ಪೊಲೀಸ್ ಅಲ್ಲೇ ಇದ್ದಾರೆ, ನೀವು ಬಂದ್ರೂ ಬಿಡಲ್ಲ ಕೆಳಗಡೆ ಇಳಿಯೋಕ್ಕೆ. ಇವ್ರು ಇದ್ದಾರೆ ನೋಡಿ, ಇವ್ರು ಬಿಡಲ್ಲ ಆ್ಯಕ್ಚುಲಿ ಇಳಿಯೋಕ್ಕೆ. ಅಷ್ಟೇ ಗೈಸ್, ಈ ವಿಡಿಯೋ ಇಷ್ಟೇ ಎಂಡ್ ಮಾಡ್ತಿದ್ದೀವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಗೆ ಬೇರೆ ಬೇರೆ ಪ್ಲೇಸಸ್ಸು ಎಲ್ಲ ವಿಸಿಟ್ ಮಾಡ್ತಾ ಹೋಗ್ತಾ ಇರ್ತೀವಿ. ಸೊ ಹಾಗೆ ನೀವು ನಮಗೆ ಇದೇ ಥರ ಸಪೋರ್ಟ್ ಕೊಡಿ. ಬಾಯ್, ಟೇಕ್ ಕೇರ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.